हाय गुड मॉर्निंग एवरीवन ओके इवत्तिन टॉपिक ऐनप्पा अंत हेळिद्रे सो ना फस्ट स्टार्टिंग इंद नोडोण अंद्रे ईग ओसुब्रु इर्तारे ಯಾರಾದರೂ ಅಂದರೆ ಕಂಪ್ಯೂಟರ್ ಕಲಿಬೇಕು ಅಂತ ಅನಿಸುತ್ತೆ ಅಲ್ವಾ. ಸೊ ಕಂಪ್ಯೂಟರ್ ಕಲಿಬೇಕು ಅಂತ ಹೇಳಿದಾಗ ಸೊ ಅದು ಕಂಪ್ಯೂಟರ್ ಓಪನ್ ಮಾಡ್ಕೊಳೋದು ಹೇಗೆ, ಅದರಲ್ಲಿ ವರ್ಕ್ ಮಾಡೋದು ಹೇಗೆ, ಸೊ ಸ್ಟಾರ್ಟಿಂಗ್ ಮೈಂಡ್ ಯಾವ ರೀತಿ ವರ್ಕ್ ಮಾಡೋದು ಅಂತ ನೋಡೋಣ. ಓಕೆ, ಈಗ ಫಸ್ಟ್ ಒನ್ ನಾವು ಸಿಸ್ಟಮನ್ನು ಆನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸೊ ಎರಡು ಸ್ವಿಚ್ ಇರುತ್ತೆ, ಅಂದರೆ ಸ್ವಿಚ್ ಕನೆಕ್ಷನ್ ಕೊಡಿರ್ತಾರಲ್ಲ ಸ್ವಿಚ್ಚನ್ನು ಆನ್ ಮಾಡ್ಕೊಂಬಿಟ್ಟು ಸಿ ಪಿ ಯುದಲ್ಲಿ ಪವರ್ ಬಟನ್ ಇರುತ್ತಲ್ವ, ಪವರ್ ಬಟನನ್ನು ಪ್ರೆಸ್ ಮಾಡಿದ್ರೆ ಸೊ ಸಿಸ್ಟಮ್ ಆನ್ ಆಗುತ್ತೆ. ಸೊ ಈ ರೀತಿ ಆನ್ ಆಗುತ್ತೆ ಅಂದ್ಕೊಳ್ಳಿ. ಸೊ ಆನ್ ಆದ ನಂತರ ನಾವೇನು ಮಾಡ್ಕೋಬೇಕು ಇವಾಗ ಅಂತ ಹೇಳಿದ್ರೆ, ಓಕೆ ಫಸ್ಟ್ ಒನ್ ಯಾವ ರೀತಿ ನಾವು ವರ್ಕ್ ಮಾಡಬೇಕು. ಸೊ ನಾವು ಫಸ್ಟ್ ಒನ್ ಈ ರೀತಿ ಆನ್ ಆಗುತ್ತೆ ಅಲ್ವಾ, ಆನ್ ಆದ ತಕ್ಷಣ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ನೋಡಿ ತಿಳ್ಕೋಬೇಕು ಫಸ್ಟ್ ಒನ್, ಸರಿನಾ. ಅಂದರೆ ನೀವು ಮಾನಿಟರ್ ಕಾಣಿಸ್ತಿದೆಯಲ್ವಾ ನಮಗೆ, ಈ ಮಾನಿಟ್ರಲ್ಲಿ ಇರತಕ್ಕಂಥದ್ದನ್ನು ಇದನ್ನು ಡೆಸ್ಕ್ಟಾಪ್ ಅಂತ ಕರಿತೀವಿ. ಸೊ ಇದು ಮಾನಿಟರ್ ಕಾಣಿಸ್ತಿದೆಯಲ್ವಾ ನಿಮಗೆ, ಅಂದರೆ ಆನ್ ಆದ ತಕ್ಷಣ ನಮಗೆ ಕಾಣಿಸ್ತಕ್ಕಂಥದ್ದು ಫಸ್ಟ್ ಒನ್ ವಿಂಡೋ ಯಾವುದು ಅಂದರೆ ಡೆಸ್ಕ್ಟಾಪ್. ಸೊ ಡೆಸ್ಕ್ಟಾಪ್ ಆದ ನಂತರ ಇಲ್ಲಿ ನಾನು ಮೂಮೆಂಟಿಂಗ್ ಮಾಡ್ತಿದ್ದೀನಿ ನೋಡಿ, ಇಲ್ಲೊಂದು ಪಾಯಿಂಟ್ ವೈಸಲ್ಲಿ ಮೂಮೆಂಟಿಂಗ್ ಆಗ್ತಿದೆ ಅಲ್ವಾ. ಸೊ ಇದನ್ನ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಮೌಸ್ ಪಾಯಿಂಟರ್ ಅಂತ ಕರಿತೀವಿ. ಓಕೆ, ದಿನ್ ಲಾಸ್ಟ್ ಒನ್ ಬಂದ ತಕ್ಷಣ ಇಲ್ಲಿ ಕಾಣಿಸ್ತಿದೆ ನೋಡಿ, ಡೇಟ್ ಇದೆ, ಡೇಟು ಟೈಮಿಂಗ್ಸ್ ಎಲ್ಲ ಇದೆ ಅಲ್ವಾ. ಸೊ ಮತ್ತೆ ಸ್ಟಾರ್ಟ್ ಬಟನ್ ಎಲ್ಲ ಕಾಣಿಸ್ತಿದೆ ಅಲ್ವಾ, ಇದನ್ನ ಏನಂತ ಕರಿತೀವಿ, ಟಾಸ್ಕ್ ಬಾರ್ ಅಂತ ಕರಿತೀವಿ ಅಲ್ವಾ. ಓಕೆ, ಅರ್ಥ ಆಯ್ತಲ್ವಾ. ಇದು ಡೆಸ್ಕ್ ಒನ್ ಅಂದರೆ ಪಿಕ್ಚರ್ ಕಾಣಿಸ್ತಿದೆ ನೋಡಿ, ವೈದಿಕ್ ಲೋಗೋ ಕಾಣಿಸ್ತಿದೆ ಅಲ್ವಾ. ಸೊ ಇದನ್ನು ಡೆಸ್ಕ್ಟಾಪ್ ಅಂತ ಕರಿತೀವಿ, ಲಾಸ್ಟ್ ಒಂದನ್ನು ಟಾಸ್ಕ್ ಬಾರ್ ಅಂತ ಕರಿತೀವಿ. ಸೊ ನಾನು ಮೂಮೆಂಟ್ ಮಾಡ್ತೀನಿ ಅಲ್ವಾ, ಈ ಮೂಮೆಂಟ್ ಮಾಡ್ತಿರ್ತಕ್ಕಂಥದ್ದನ್ನು ಮೌಸ್ ಪಾಯಿಂಟರ್ ಅಂತ ಕರಿತೀವಿ. ಓಕೆ, ಈಗ ನಾವು ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮಗೇನು ಒಂದು ಹೊಸಬ್ರು ನಾವು ಇನ್ನು ಕಂಪ್ಯೂಟರ್ನ ಫಸ್ಟ್ ಟೈಮ್ ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಫಸ್ಟ್ ಒಂದು ಬರ್ತಕ್ಕಂಥದ್ದು ಯಾವುದು ಅಂದರೆ ಮೌಸ್ ಮೂಮೆಂಟಿಂಗ್. ಅಂದರೆ ಮೌಸನ್ನು ಯಾವ ರೀತಿ ಮೂಮೆಂಟ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಸೊ ಮೌಸನ್ನು ಮೂಮೆಂಟ್ ಮಾಡಬೇಕು ಅಂದರೆ ನಮಗೆ ಪರ್ಟಿಕ್ಯುಲರಾಗಿ ಒಂದು 3 ಡೇಸ್ ನಾವು MS ಪೈಂಟನ್ನು ವರ್ಕ್ ಮಾಡಬೇಕಾಗತ್ತೆ ಅಲ್ವಾ. ಈಗ MS ಪೈಂಟ್ ವಿಂಡೋನ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ರೀತಿ ಓಪನ್ ಮಾಡ್ತೀರಾ ಮೌಸಲ್ಲಿ? ಸೊ ಮೌಸನ್ನು ಫಸ್ಟ್ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಮೌಸಲ್ಲಿ 2 ಬಟನ್ ಇರುತ್ತೆ, ಒಂದು ಲೆಫ್ಟ್ ಬಟನ್ ಇರುತ್ತೆ, ಒಂದು ರೈಟ್ ಬಟನ್ ಇರುತ್ತೆ. ಸೊ ಈಗ ನಾವೇನು ಮಾಡಬೇಕು ಅಂದರೆ ಮೌಸನ್ನು ಮೌಸಿಂದ ನಾವೇನು ಮಾಡಬೇಕು, ಪೇಂಟ್ ವಿಂಡೋವನ್ನು ಓಪನ್ ಮಾಡಬೇಕು ಅಂತ ಹೇಳಿದಾಗ ಈ ಮೌಸ್ ಪಾಯಿಂಟರನ್ನು ಸೀದಾ ಸ್ಟಾರ್ಟ್ ಬಟನ್ ಕಾಣಿಸ್ತಿದೆ ನೋಡಿ ಇಲ್ಲಿ, ಈ ಸ್ಟಾರ್ಟ್ ಬಟನ್ ಮೇಲೆ ತೊಗೊಂಬಂದ್ಬಿಟ್ಟು ಲೆಫ್ಟ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ ನಮಗೆ ಲೆಫ್ಟ್ ಬಟನ್ ಓಪನ್ ಮಾಡಿದ ತಕ್ಷಣ ನಮಗೆ ಏನು ಬರುತ್ತೆ, ಇಲ್ಲಿ ಪೇಂಟ್ ಅಂತ ಕಾಣಿಸ್ತಿದೆ. ಸೊ ಇದನ್ನು ಪುಷ್ಅಪ್ ಮೆನು ಲಿಸ್ಟ್ ಅಂತ ಕರಿತೀವಿ. ಅಂದರೆ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ನಮಗೆ ಓಪನ್ ಆಗುತ್ತಲ್ಲ, ಇದನ್ನು ಪುಷ್ಅಪ್ ಮೆನು ಲಿಸ್ಟ್ ಅಂತ ಕರಿತೀವಿ. ಇದರಲ್ಲಿ ನಮಗೆ ಪೇಂಟ್ ಅಂತ ಕಾಣಿಸ್ತಿದೆ. ಸೊ ಹಂಗೆ ಸ್ಟ್ರೈಟ್ ತೊಗೊಂಡೋಗ್ಬಿಟ್ಟು ಆ ಪೇಂಟ್ ಅಂದ್ರ ಮೇಲ್ಗಡೆ ಲೆಫ್ಟ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ ನಮಗೆ ಪೇಂಟ್ ವಿಂಡೋ ಓಪನ್ ಆಗಿದೆ. ಓಪನ್ ಆಗಿದೆ ಅಲ್ವಾ, ನೆನ್ನೆ ಓಪನ್ ಏನೋ ಮಾಡಿಬಿಟ್ಟೆ, ನಾನು ಇವಾಗ ಕ್ಲೋಸ್ ಮಾಡಬೇಕಲ್ವಾ. ಕ್ಲೋಸ್ ಮಾಡಬೇಕು ಅಂದರೆ 8 ಮಾರ್ಕ್ ಕಾಣಿಸ್ತಿದೆಯಲ್ವಾ, 8 ಮಾರ್ಕನ್ನು ಪ್ರೆಸ್ ಮಾಡಿದರೆ ಸಾಕು, ಡೋಂಟ್ ಸೇವ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ ದೆನ್ ಕ್ಲೋಸ್ ಆಗುತ್ತೆ. ಈಗ ಮತ್ತೆ ಒಂದು ಸೆಕೆಂಡ್ ನಾವು ಓಪನ್ ಮಾಡಬೇಕು ಅಂದರೆ ಒಂದು ಸೆಕೆಂಡ್ ಸೀದಾ ಮತ್ತೆ ಸ್ಟಾರ್ಟ್ ಬಟನನ್ನು ಪ್ರೆಸ್ ಮಾಡ್ಕೋಬೇಕು. ಇಲ್ಲಿ ಪೇಂಟ್ ಅಂತ ಇರುತ್ತೆ, ಒಂದು ಕೇಸ್ ಇಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸರ್ಚ್ ಅಂತ ಕಾಣಿಸ್ತಿದೆಯಲ್ಲ, ಸರ್ಚ್ ಪ್ರೋಗ್ರಾಮ್ ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಪೇಂಟ್ ಅಂತ ಟೈಪ್ ಮಾಡ್ಕೋಬೇಕು. ಸೊ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ನೋಡಿ, ಮೇಲ್ಗಡೆ ಬಂದ ತಕ್ಷಣ ಅದ್ರ ಮೇಲ್ಗಡೆ ಲೆಫ್ಟ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ MS ಪೇಂಟ್ ವಿಂಡೋ ಓಪನ್ ಆಗುತ್ತೆ. ಈ ಪೇಂಟಲ್ಲಿ ನಾವು ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಒಂದು 2 ಡೇಸ್ ಅಥವಾ 3 ಡೇಸ್ ನಾವು ನೀಟಾಗಿ ಪೇಂಟನ್ನು ವರ್ಕ್ ಮಾಡೋದು ಕಲ್ತ್ಬಿಟ್ವಿ ಅಂತ ಹೇಳಿದ್ರೆ ನಮಗೆ ಈಸಿಯಾಗಿ ಮೌಸ್ ಮೂಮೆಂಟ್ ಬರುತ್ತೆ ಅಲ್ವಾ. ಓಕೆ, ಈಗ ಫಸ್ಟ್ ವರ್ಕ್ ಮಾಡಬೇಕು ನಾವು ಅಂತ ಹೇಳಿದ್ರೆ, ನಾವು ಜಾಸ್ತಿ ವರ್ಕ್ ಮಾಡಬೇಕಿರೋದು ಯಾವುದ್ರಲ್ಲಿ ಅಂತ ಹೇಳಿದ್ರೆ ಪೆನ್ಸಿಲ್. ಈ ಪೆನ್ಸಿಲ್ ಅಂದ್ರೆ ಮೇಲ್ಗಡೆ ಜಸ್ಟ್ ಕ್ಲಿಕ್ ಮಾಡ್ಕೋ. ಇಲ್ಲಿ ಪ್ರತಿಯೊಂದಕ್ಕೂ ನಾವು ಲೆಫ್ಟ್ ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ನಾವು ಜಸ್ಟ್ ವರ್ಕಿಂಗ್ ತೋರಿಸ್ತಿದ್ದೀನಷ್ಟೇ, ಫಸ್ಟ್ ಲೆಫ್ಟ್ ಬಟನನ್ನು ಪ್ರೆಸ್ ಮಾಡ್ಕೋಬೇಕು. ಪ್ರತಿಯೊಂದಕ್ಕೂ ಏನು ಮಾಡ್ಬೇಕು, ನಾವಿಲ್ಲಿ ಲೆಫ್ಟ್ ಬಟನನ್ನು ಪ್ರೆಸ್ ಮಾಡ್ಕೊಂಡು ಹೋಗಬೇಕು. ಸರಿನಾ, ನಾವು ಕಲರ್ಸ್ ತೊಗೋಬೋದು, ಏನು ಬೇಕಾದ್ರೂ ತೊಗೋಬೋದು. ಇಲ್ಲಿ ಶೇಪ್ಸ್ ಇದೆ, ಟೂಲ್ಸ್ ಇದೆ, ಕಲರ್ಸ್ ಇದೆ. ಸೊ ಈ ರೀತಿ ಎಲ್ಲ ಇದಾವಲ್ವ. ಸೊ ಇದರಲ್ಲೆಲ್ಲ ಏನು ಮಾಡ್ಬೇಕು, ನಾವು ಪ್ರತಿಯೊಂದಕ್ಕೂ ಲೆಫ್ಟ್ ಬಟನನ್ನು ಪ್ರೆಸ್ ಮಾಡಬೇಕು. ಓಕೆ, ಈಗ ಲೆಫ್ಟ್ ಬಟನ್ ಪ್ರೆಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಾವು ಈ MS ಪೇಂಟಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ಗಳೆಲ್ಲ ಯಾವ್ದು ಅನ್ನೋದು ನೋಡೋಣ ಅಲ್ವಾ. ಓಕೆ, ಈಗ ಒಂದು ಸೆಕೆಂಡ್ ನಾವು ನೋಡಬೇಕು ಅಂತ ಹೇಳಿದ್ರೆ, ಸೊ ಫಸ್ಟ್ ಒನ್ ಓಕೆ ಫಸ್ಟ್ ಒನ್ ನೋಡಿ, ಇಲ್ಲಿ MS ಪೈಂಟ್ ಅಂತ ಕಾಣಿಸ್ತಿದೆಯಲ್ವಾ. ಓಕೆ, ಇದನ್ನೇನಂತ ಕರಿತೀವಿ ನಾವು ಅಂತ ಹೇಳಿದ್ರೆ ಟೈಟಲ್ ಬಾರ್ ಅಂತ ಕರಿತೀವಿ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನು ಟೈಟಲ್ ಬಾರ್ ಅಂತ ಕರಿತೀವಿ. ನೆಕ್ಸ್ಟ್ ಇದು ಮಿನಿಮೈಸು, ಮ್ಯಾಕ್ಸಿಮೈಸು, ದೆನ್ ಕ್ಲೋಸ್ ಅಂತ ಕರಿತೀವಿ. ಇವು ಮೂರನ್ನೂ ಬಟನ್ ಸೇರಿಸ್ಬಿಟ್ಟು ನಾವು ವಿಂಡೋ ಕಂಟ್ರೋಲ್ ಬಟನ್ಸ್ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅಲ್ವಾ, ಇದು ಟೈಟಲ್ ಬಾರು, ನೆಕ್ಸ್ಟು ಇದು ಮಿನಿಮೈಸು, ಮ್ಯಾಕ್ಸಿಮೈಸು, ದೆನ್ ಕ್ಲೋಸು. ಸೊ ಇದಾದ ನಂತರ ನಿಮಗೆ ಬರ್ತಕ್ಕಂಥದ್ದು ನೆಕ್ಸ್ಟು ಫೈಲ್ ಇದೆ, ಓಮ್ ಇದೆ, ವೀವ್ ಇದೆ. ಸೊ ಇವನ್ನೆಲ್ಲ ಮೆನು ಬಾರ್ ಅಂತ ಕರಿತೀವಿ. ಸೊ ಓಮ್ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಓಮಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ಗಳೆಲ್ಲ ಓಪನ್ ಆಗ್ತವೆ. ವೀವ್ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ವೀವಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ ಎಲ್ಲ ಓಪನ್ ಆಗ್ತವಲ್ವ. ಸೊ ಇವನ್ನೆಲ್ಲ ಏನಂತ ಕರಿತೀವಿ ಅಂದರೆ ಮೆನು ರಿಬ್ಬನ್ಸ್ ಅಂತ ಕರಿತೀವಿ. ಈ ಮೆನು ರಿಬ್ಬನ್ಸಲ್ಲಿ ನಮಗೆ ಟೂಲ್ಸ್ ಇರುತ್ತೆ, ಶೇಪ್ಸ್ ಇರುತ್ತೆ, ದೆನ್ ಕಲರ್ಸ್ ಕೂಡ ಅಪ್ಲೈ ಆಗುತ್ತೆ. ಓಕೆ, ನಾವು ವರ್ಕ್ ಮಾಡ್ತಕ್ಕಂಥ ಜಾಗನ ಏನಂತ ಕರಿತೀವಿ, ಸೊ ಡ್ರಾಯಿಂಗ್ ಏರಿಯಾ ಅಂತ ಕರಿತೀವಿ. ಅಂದರೆ ನಮಗೆ ಹೊಸ ಡ್ರಾಯಿಂಗ್ ಶೀಟ್ಗಳು ಬರ್ತಾವಲ್ವ, ಸೊ ಆ ರೀತಿ ಇಲ್ಲಿ ನಾವು ವರ್ಕ್ ಮಾಡಲಿಕ್ಕೆ ಡ್ರಾಯಿಂಗ್ ಏರಿಯಾ ಅಂತ ಕರಿತೀವಿ.
ದೆನ್ ಇಲ್ಲಿ ಕಾಣಿಸ್ತೀಯಲ್ವಾ ಸೊ ಇಲ್ಲಿ ಝೂಮ್ ಸೈಜ್ ಅಂದರೆ 100% ಇದೆ ಸೊ ಇದನ್ನ ಏನಂತ ಕರಿತೀವಿ ನಾವು ಅಂತ ಹೇಳಿದೆ ಸ್ಟೇಟಸ್ ಬಾರ್ ಅಂತ ಕರಿತೀವಿ ಸ್ಟೇಟಸ್ ಬಾರ್ ಆದಮೇಲೆ ಅದನ್ನು ಲಾಸ್ಟ್ ಒನ್ ಬರ್ತಕ್ಕಂಥದ್ದು ಟಾಸ್ಕ್ ಬಾರ್ ಅರ್ಥ ಆಗ್ತಿದೆಯಲ್ವಾ ಫಸ್ಟ್ ಒನ್ ಟೈಟಲ್ ಬಾರ್ ಆದರೆ ಲಾಸ್ಟ್ ಒನ್ ಟಾಸ್ಕ್ ಬಾರ್ ಬರುತ್ತೆ ಓಕೆ ಇದರಲ್ಲಿ ನಾವು ಇವಾಗ ವರ್ಕ್ ಮಾಡಬೇಕಪ್ಪ ಈಗ ಜಾಸ್ತಿ ಆಯಿತು ಅಂದರೆ ವರ್ಕ್ ಮಾಡಬೇಕು ನಾವು ಇವಾಗ ವರ್ಕನ್ನು ಕಲಿಬೇಕಲ್ವ ನಾವು ಇವಾಗ ವರ್ಕನ್ನು ಕಲಿಬೇಕು ಅಂದರೆ ಫಸ್ಟು ಪೆನ್ಸಿಲಲ್ಲಿ ವರ್ಕ್ ಮಾಡೋದು ಕಲ್ತ್ಕೋಬೇಕು ಓಕೆ ಪೆನ್ಸಿಲ್ ಮೇಲ್ಗಡೆ ಲೆಫ್ಟ್ ಬ್ರಣ್ಣನ ಫ್ರೆಸ್ ಮಾಡಿಕೊಂಡು ಜಸ್ಟ್ ಒಳಗಡೆ ತೊಗೊಂಬಂದಿನಿ ಪೆನ್ಸಿಲ್ ಅಪ್ಲೈ ಆಗುತ್ತೆ ಸೊ ಇಲ್ಲಿ ಸೈಜ್ ನೋಡ್ಕೊಳ್ಳಿ ಪೆನ್ಸಿಲ್ ಸೈಜ್ ಎಷ್ಟಿದೆ ಅನ್ನೋದನ್ನು ಓಕೆ ನಾನೊಂದು ಈಗ ಒಂದು ಸೆಕೆಂಡ್ ಒಂದು ತೊಗೊಂಡಿದ್ದೀನಿ ಸೊ ಇದರಲ್ಲಿ ನಾನು ಸುಮ್ಮನೆ ಮೂಮೆಂಟಿಂಗ್ ಮಾಡಿದರೆ ಏನೂ ವರ್ಕ್ ಆಗೋದಿಲ್ಲ ಸೊ ನಾವೇನು ಮಾಡಬೇಕು ಲೆಫ್ಟ್ ಬ್ರಣ್ಣನ ಫ್ರೆಸ್ ಮಾಡಿಕೊಂಡೆ ಮೂಮೆಂಟಿಂಗನ್ನು ಮಾಡಬೇಕಾಗುತ್ತೆ ಸೊ ಬರ್ತಿದೆ ಅಲ್ವಾ ಇಲ್ಲಿ ಹಿಂಗೆ ಕ್ಲಿಕ್ ಮಾಡಿದ್ರು ಕೂಡ ಡ್ರಾಯಿಂಗ್ ಹಿಂಗೆ ಮಾಡ್ಕೊಂಡು ಹೋಗ್ಬೋದು ಸೊ ಇದು ಡ್ರಾಯಿಂಗ್ ಏನೋ ಮಾಡಿಬಿಟ್ಟು ಲೆಫ್ಟ್ ಅನ್ನು ಫ್ರೆಸ್ ಮಾಡ್ಕೊಂಬಿಟ್ಟು ಸೊ ಈಗ ನಾನೇನು ಮಾಡಬೇಕು ಅದನ್ನು ರಿಮೂವ್ ಮಾಡಬೇಕು ಇವಾಗ ಟೋಟಲಿ ವಸ್ತುನ ಏನು ಮಾಡಬೇಕು ರಿಮೂವ್ ಮಾಡಬೇಕು ನಾನು ಅಂತ ಹೇಳಿದ್ರೆ ಎರೇಸರ್ ಎರೇಸರ್ ಇರುತ್ತೆ ಅಲ್ವಾ ಎರೇಸರ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ ಒಳಗಡೆ ತೊಗೊಂಬನ್ನಿ ಸೊ ಎರೇಸರ್ ಚಿಕ್ಕದಾಗಿದೆಯಪ್ಪ ಇದರಲ್ಲಿ ಎಷ್ಟೋ ನನಗೆ ಅಂತ ಅಳ್ಸೋಕ್ಕಾಗುತ್ತೆ ಅಳ್ಸೋ ಕಷ್ಟ ಆಗುತ್ತೆ ಅಲ್ವಾ ಸೊ ಅದಕ್ಕೆ ಏನು ಮಾಡಬೇಕು ನಾವು ಅದಕ್ಕೆ ಒಂದು ಶಾರ್ಟ್ಕಟ್ ಕೀ ಇದೆ ಯಾವುದು ಅಂತೇಳಿದ್ರೆ ನಮ್ಮ ಕೀಬೋರ್ಡಲ್ಲಿ ಕಂಟ್ರೋಲ್ ಬಟನನ್ನು ಫ್ರೆಸ್ ಮಾಡಿಕೊಂಡು ಪ್ಲಸ್ ಬಟನನ್ನು ಅಟ್ ಎ ಟೈಮ್ ಎರಡನ್ನೂ ಫ್ರೆಸ್ ಮಾಡಿದ್ರೆ ಏನಾಗ್ತಿದೆ ಅಲ್ಲಿ ಇನ್ಕ್ರೀಸ್ ಆಗ್ತಿದೆ ಸೊ ಅದನ್ನು ಚಿಕ್ಕದು ಮಾಡಬೇಕು ಅಂದರೆ ಅದೇ ಕಂಟ್ರೋಲ್ ಬಟನನ್ನು ಪ್ರೆಸ್ ಮಾಡಿಕೊಂಡು ಮೈನಸನ್ನು ಫ್ರೆಸ್ ಮಾಡಿದ್ರೆ ಚಿಕ್ಕದಾಗುತ್ತೆ ದೆನ್ ಪ್ಲಸ್ಸನ್ನು ಪ್ರೆಸ್ ಮಾಡಿದ್ರೆ ದೊಡ್ಡದಾಗುತ್ತೆ ಓಕೆ ಈಗ ಇದರಲ್ಲಿ ನಾವು ಕ್ಲಿಯರಾಗಿ ರಿಮೂವ್ ಮಾಡ್ಕೋಬೋದು ನೋಡಿ ಈ ಥರ ಓಕೆ ವಸ್ತುನು ರಿಮೂವ್ ಮಾಡ್ಕೋಬೋದು ಸೊ ರಿಮೂವ್ ಆಗ್ತಿದೆ ಅಲ್ವಾ ಓಕೆ ಈಗ ಇದರ ಒಂದು ಡ್ರಾಯಿಂಗ್ ಕ್ರಿಯೇಟ್ ಮಾಡಬೇಕು ಅಂತೇಳಿದ್ರೆ ನಾವೇನು ಮಾಡ್ತೀವಿ ಸೊ ಸಿಂಪಲ್ ಆಗಿರ್ತಕ್ಕಂಥ ಒಂದು ಡ್ರಾಯಿಂಗ್ ಒಂದು ಫ್ಲವರ್ ಕ್ರಿಯೇಟ್ ಮಾಡಬೇಕು ಸೊ ನೋಡಿ ಒಂದು ಪೆನ್ಸಿಲನ್ನು ಕ್ಲಿಕ್ ಮಾಡ್ಕೊಳ್ಳಿ ಪೆನ್ಸಿಲನ್ನು ಕ್ಲಿಕ್ ಮಾಡ್ಕೊಂಡು ನಿಮಗೆ ಯಾವ ರೀತಿ ಬೇಕಿರುತ್ತೋ ಪೆನ್ಸಿಲಲ್ಲಿ ಒಂದು ವರ್ಕು ಜಸ್ಟ್ ಒಂದು ರೌಂಡ್ ಶೇಪನ್ನು ಅಪ್ಲೈ ಮಾಡ್ಕೊಳ್ಳಿ ಅಪ್ಲೈ ಮಾಡಿದ ತಕ್ಷಣ ರೌಂಡ್ ಶೇಪ್ ಅಪ್ಲೈ ಆಯಿತು ನೆಕ್ಸ್ಟ್ ಇಲ್ಲಿಂದ ಈ ಥರ ಮೊಮೆಂಟಿಂಗ್ ಮಾಡ್ಕೊಂಡೋಗಿ ಈ ಥರ ಒಂದು ಮೊಮೆಂಟಿಂಗು ದೆನ್ ನೆಕ್ಸ್ಟು ಈ ಥರ ಒಂದು ಮೊಮೆಂಟಿಂಗು ನೆಕ್ಸ್ಟು ಈ ಥರ ಒಂದು ಮೊಮೆಂಟಿಂಗನ್ನು ಮಾಡ್ಕೊಳೋದು ನೆಕ್ಸ್ಟ್ ಇಲ್ಲಿಂದ ಒಂದು ರೌಂಡ್ ಶೇಪನ್ನು ಇಲ್ಲಿಂದ ಅಪ್ಲೈ ಮಾಡ್ಕೊಳೋದು ನನಗೆ ಒಂದು ಸಿಂಪಲ್ ಆಗಿರುತ್ತೆ ಫ್ಲವರ್ ಆಯಿತು ಬಟ್ ನನಗೆ ಅಷ್ಟೊಂದು ಫ್ಲವರ್ ಕ್ರಿಯೇಟ್ ಮಾಡೋಕ್ಕೆ ಬರೋದಿಲ್ಲ ಸೊ ನೀವು ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ ಓಕೆನಾ ಓಕೆ ಈಗ ನೆಕ್ಸ್ಟ್ ಇದು ಕಲರ್ಸ್ ಹಾಕಬೇಕು ಅಂತೇಳಿದ್ರೆ ದೆನ್ ಫಿಲ್ ವಿತ್ ಕಲರ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ ಇಲ್ಲಿ ಬಕೆಟ್ ಟೂಲ್ ಬಾರ್ ಕಾಣಿಸ್ತಿದೆ ನೋಡಿ ಇದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಮೇಲ್ಗಡೆ ಲೆಫ್ಟ್ ಡಮ್ ಫ್ರೆಸ್ ಮಾಡ್ಕೊಂಬಿಟ್ಟು ಒಳಗಡೆ ಲೆಫ್ಟ್ ಡಮ್ ಫ್ರೆಸ್ ಮಾಡಿ ಫಿಲ್ ಆಗುತ್ತೆ ನೆಕ್ಸ್ಟ್ ಬೇರೆ ಕಲರ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಡು ಅದರೊಳಗಡೆ ಫಿಲ್ ಮಾಡ್ಕೊಂಡಿದ್ರೆ ಫಿಲ್ ಆಯಿತು ಸೊ ಇದು ನನಗೆ ಅಪ್ಲೈ ಮಾಡಿದ್ದೀನಿ ಈ ಕಲರ್ ಬೇಡ ಬೇರೆದು ಅಪ್ಲೈ ಮಾಡಬೇಕು ಅಂದರೆ ಅದನ್ನು ರಿಮೂವ್ ಮಾಡಬೇಕಲ್ವಾ ರಿಮೂವ್ ಮಾಡಬೇಕು ಅಂದರೆ ರೈಟ್ ಬಟನನ್ನು ಅದ್ರ ಮೇಲ್ಗಡೆ ಫ್ರೆಸ್ ಮಾಡ್ಕೊಂಡೋದ್ರೆ ರಿಮೂವ್ ಆಗುತ್ತೆ ಲೆಫ್ಟ್ ಬಟನನ್ನು ಫ್ರೆಸ್ ಮಾಡ್ಕೊಂಡೋದ್ರೆ ಫಿಲ್ ಆಗುತ್ತೆ ಗೊತ್ತಾಗ್ತಿದೆ ಅಲ್ವಾ ಸೊ ಇದನ್ನು ಇವಾಗ ನಮ್ಮದೇ ಆಗಿರುತ್ತೆ ಒಂದು ನೇಮನ್ನು ಕೊಟ್ಬಿಟ್ಟು ಸೇವ್ ಮಾಡಬೇಕು ಸೊ ಸೇವ್ ಮಾಡಬೇಕು ಅಂತೇಳಿದ್ರೆ ಒಂದು ಸೆಕೆಂಡ್ ಫೈಲಲ್ಲಿ ಹೋಗಿ ಸೇವ್ ಅಂತ ಆಪ್ಷನ್ ಇರುತ್ತೆ ಸೇವ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಬಿಟ್ಟು ಜಸ್ಟ್ ಇಲ್ಲೊಂದು ನೇಮನ್ನು ಟೈಪ್ ಮಾಡಬೇಕಾಗುತ್ತೆ ಸರ್ ಒಂದು ನೇಮನ್ನು ಕೊಟ್ಟಿದ್ದೀನಿ ನೇಮ್ ಕೊಟ್ಬಿಟ್ಟು ದೆನ್ ಸೇವ್ ಅಂತ ಪ್ರೆಸ್ ಮಾಡ್ತೀನಿ ಸೊ ಸೇವ್ ಆಯಿತು ಸೊ ಈ ರೀತಿ ನಾವೇನು ಮಾಡೋದು ಎಮ್ ಎಸ್ ಪೇಂಟಲ್ಲಿ ಡ್ರಾಯಿಂಗನ್ನು ಮಾಡ್ಕೊಂಬರ್ಬೇಕಾಗುತ್ತೆ ಗೊತ್ತಾಗ್ತಿದೆ ಅಲ್ವಾ ಸೊ ಇವತ್ತಿನ ಕ್ಲಾಸಲ್ಲಿ ಫಸ್ಟ್ ಕ್ಲಾಸಲ್ಲಿ ಓಪನ್ ಮಾಡೋ ಸ್ಟೆಪ್ ಏನು ಎಮ್ ಎಸ್ ಪೇಂಟ್ ವಿಂಡೋ ಓಪನ್ ಮಾಡ್ಕೊಂಡು ಯಾವ ರೀತಿ ಕ್ಲೋಸ್ ಮಾಡೋದು ಯಾವ ರೀತಿ ಅಥವಾ ಡ್ರಾಯಿಂಗ್ ಮಾಡೋದು ಯಾವ ರೀತಿಯನ್ನು ನೋಡಿದ್ವಿ ಓಕೆ ನೆಕ್ಸ್ಟ್ ಕ್ಲಾಸಲ್ಲಿ ಇದರಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಶೇಪ್ಸ್ಗಳು ಮತ್ತು ಟೂಲ್ಸ್ಗಳನ್ನು ಹೆಂಗೆ ಯೂಸ್ ಮಾಡೋದು ಅನ್ನೋದು ನೋಡೋಣ ಓಕೆ ವಿಡಿಯೋ ಥ್ಯಾಂಕ್ ಯು ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ನಿಮಗೆ ಹೊಸ ಹೊಸ ವೀಡಿಯೋಸ್ ಬೇಕು ಅಂತೇಳಿದ್ರೆ ಯಾರಾದರೂ ಫಸ್ಟ್ ಟೈಮ್ ಇನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ ಅಂತೇಳಿದ್ರೆ ಸೊ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಗೊತ್ತಾಗ್ತಿದೆ ಅಲ್ವಾ ಸೊ ಸಬ್ಸ್ಕ್ರೈಬ್ ಮಾಡಿದರೆ ಏನಾಗುತ್ತೆ ಅಂದರೆ ನಿಮಗೆ ನೋಟಿಫಿಕೇಷನ್ನು ಈಸಿಯಾಗಿ ಅಲ್ಲೇ ನಿಮಗೆ ತೋರಿಸುತ್ತೆ ಸೊ ಈಸಿಯಾಗಿ ತೋರಿಸಿದ ತಕ್ಷಣ ನೀವು ಹೊಸ ಹೊಸ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ನೆಲ್ಲ ನೋಡ್ಬೋದು ಓಕೆ ಫ್ರೆಂಡ್ಸ್ ಥ್ಯಾಂಕ್ ಯು ಏನು ಚೆನ್ನಾಗೈತೆ ಓವರ್ ಆಯಿತು